खुलगे बने खो मार के मन ಸಿಕ್ಕಿದನೆ ಬಿಟ್ಟು ಬಿಡಿ ಅವನನ್ನು ಪಾಪ ತುಂಬಾ ಕಂಗಾಲಾಗಿದ್ದಾನೆ ನೀವಿನ್ನು ಹೋಗಿ ಮಲಗಿಕೊಳ್ಳಿ ಅಪ್ಪ ನೀನಾರು ಯಾರೇ ಆಗಿರು ಬಹು ಗಾಬರಿಯಾಗಿರಿ ಕುಳಿತುಕೊಳ್ಳು ನನ್ನಪ್ಪ ಮನೆಗೆ ಕಳ್ಳ ನುಗ್ಗಿ ನಮ್ಮ ಆಭರಣ ಕಂಡುಕೊಂಡು ಹೋಗೋದಲ್ಲದೆ ಅವನಿಗೆ ಕುಳಿತುಕೊಳ್ಳಿ ಅಂತ ಮರೆಯಲು ಬೇರೆ ಕೊಡ್ತಾ ಇದ್ದಿಲ್ಲ ಸ್ವಾಮಿ ಸಜೀವನಾಗಿರುವ ನಾನೇ ನಿನ್ನ ಮಾಂಗಲ್ಯವಾಗಿರುವಾಗ ಚಿನ್ನದ ತಾಳಿಗೆ ಏಕೆ ಮೋಹಗೊಳ್ಳುವೆ ಇದು ಮೋಹವಲ್ಲ ಸ್ವಾಮಿ ಸತಿಪತಿಗಳ ಧರ್ಮದಲ್ಲಿರುವ ಲೋಕ ಸತಿಗೆ ಪತಿಯೇ ಭೂಷಣ ಪತಿಯೇ ಪರ ದೈವ ಅಲ್ಲದೆ ಪತಿಯೇ ತನ್ನ ಜೀವನದ ಸರ್ವಸ್ವವೆಂದು ಭಾವಿಸುವ ಸತಿ ಮತ್ತಾವ ಮೂಢಾಚಾರಕ್ಕೂ ಬಲಿಯಾಗಲಾರಳು ಅಪ್ಪ ನೀನು ಇವುಗಳನ್ನು ಅಪೇಕ್ಷಿಸಿ ಬಂದೆಯಾ ಗಂಗ ನಿನ್ನ ಮೈಮೇಲಿನ ಆವರಣಗಳನ್ನ ತೆಗೆದುಕೊಂಡು ಪಾಪ ಆಸೆ ಪಟ್ಟು ಬಂದಿದ್ದಾನೆ ಇದೇನು ಸ್ವಾಮಿ ಆಭರಣ ಕದ್ದುಕೊಂಡು ಹೋಗುವವರಿಗೆ ನೀವು ಈ ರೀತಿ ಸಹಾಯ ಮಾಡ್ತಾ ಇದ್ರಲ್ಲ ಮುಂದೆ ಒಂದಲ್ಲ ಒಂದು ದಿನ ಇದರಿಂದ ನಿಮಗೆ ಪಶ್ಚಾತ್ತಾಪ ಆಗೋದು ಸ್ವಾಮಿ ಗಂಗಾ ಗಂಗಾ ಈ ಅಸ್ಥಿರವಾದ ವಸ್ತುಗಳಿಗೆ ಮೋಹಪಟ್ಟು ಪತಿ ವಿರೋಧಿಯಾಗಿ ಎದುರಾಡುವಿ ಎಂದು ನಾನೆನಸಿರಲಿಲ್ಲ ಗಂಗಾ ನಾನೆನಸಿರಲಿಲ್ಲ ಒಡನಿದ್ದ ಸತಿ ಎಂದು ನಂಬಿದ್ದೇನಯ್ಯ ಕೈ ಹಿಡಿದ ಸಜ್ಜನೆ ಎಂದು ನಂಬಿದ್ದೇನಯ್ಯ ಅಯ್ಯೋ ಒಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಅಲ್ಲ ಕೂಡಲ ಸಂಗಮನಲ್ಲದೆ ಮತ್ತಾರು ಅಲ್ಲ ಮತ್ತ ಕಳವು ಮೋಸದಂತ ಹೀನ ಕಾರ್ಯಗಳೆಲ್ಲ ಮಹಾ ಅಪರಾಧವೆಂಬ ಪರಿಜ್ಞಾನ ಅವನಿಗಿದ್ದರೆ ಅವನು ಈ ರೀತಿ ಆಚರಿಸುತ್ತಿರಲಿಲ್ಲ ಇದ್ದರೆ ನಿನ್ನಂತ ಸತಿ ಇರಬೇಕು ಅಪ್ಪ ತೆಗೆದುಕೋ ಇನ್ನು ಮುಂದೆ ಈ ರೀತಿ ಆಚರಿಸಬೇಡ ಯಾವುದಾದರೊಂದು ಏನಪ್ಪ ಮೇಲೆ ಕೇಳು ಮನೆಯಲ್ಲಿ ಅದ್ಯಾವ ಕಠಿಣ ಕಷ್ಟಗಳು ನಿನ್ನನ್ನು ಕಾಡುತ್ತಿವೆಯು ಹೆಂಡತಿ ಮಕ್ಕಳು ಅದ್ಯಾವ ಕ್ರೀಡೆಗೊಳಗಾಗಿರುವರು ಬಡತನವೆಂಬುದೊಂದು ಮನುಷ್ಯನಿಗೆ ಮಹಾ ರೋಗವಿದ್ದಂತೆ ತೆಗೆದುಕೋ ಸಂಕೋಚ ಪಡಬೇಡ ಇವಾದರೂ ಬಡವರಿಗಾಗಿ ಮೀಸಲಾಗಿರುವ ಸೊತ್ತು ಆದರೇನು ನೀನೊಬ್ಬ ಜಂಗಮ ಗುರುಲಿಂಗ ಜಂಗಮರನ್ನು ಆಧರಿಸಿ ಸತ್ಕರಿಸುವುದು ನನ್ನ ಧರ್ಮ ಭಕ್ತನಾಗಿ ಶರಣನಾಗಿ
ಜಂಗಮನಾಗಿ ಗುರುವೇ ಕಳ್ಳನ ರೂಪದಿಂದ ಬಂದಿದ್ದಾನೆಂದು ಭಾವಿಸಿ ನಮಸ್ತೆ. ಪಾಪ ಕೋಪಕ್ಕೆ ಸ್ಥಳ ಬೇಡ ಗುರುದೇವ. ನೀನು ಬಾಯಿಂದ ನಿರಾಕರಿಸಿದ ಮಾತ್ರಕ್ಕೆ ನಿನ್ನ ವೇಷಭೂಷಣ ಅಲ್ಲದೆ ನಿನ್ನ ಕೊರಳಲ್ಲಿರೋ ಲಿಂಗವೆಂದಾದರೂ ಸುಳ್ಳಾಗಬಹುದು. ಸುಳ್ಳು ಎಲ್ಲವೂ ಸುಳ್ಳು. ನಿಮ್ಮ ಮನೆವರೆಗೆ ಬರಲು ಯಾವ ಆತಂಕವಾಗದಿಲ್ಲ. ನೀವು ವೇಷ ಧರಿಸಿಕೊಂಡೇ ಬಂದೆ ನನ್ನಪ್ಪ. ಸುಳ್ಳು. ಇದು ಲಿಂಗವಲ್ಲಪ್ಪ, ಕಲ್ಲಿನ ಸುಳ್ಳು. ನೀನು ಕಲ್ಲಿನ ಚೋರನ್ನು ಲಿಂಗವೆಂದು ಭಾವಿಸಿ ಕಟ್ಟಿಕೊಂಡೆಯ? ಆಹಾ, ಎಂತ ಬತ್ತನಪ್ಪ ನೀನು. ಸಾಕ್ಷಾತ್ ಶಿವನನ್ನೇ ಕೊರೊಳಗೆ ಧರಿಸಿಕೊಂಡಿರುವ ಅದೆಷ್ಟೋ ಜನರು ಅವನನ್ನು ಮರೆತು ಮದಾಂಧರಂತ ಆಚರಿಸುತ್ತಿರುವಾಗ ನೀನು ಕಲ್ಲಿನ ಚೂರನ್ನು ಲಿಂಗವೆಂದು ಭಾವಿಸಿ ಕಟ್ಟಿಕೊಂಡೆಯ? ಆಹಾ, ನಿಜವಾಗಿ ಭಾವನಾಜೀವಿ ನೀನು. ಆಗಲಿ, ಅದನ್ನೇ ಲಿಂಗವೆಂದು ಆ ಜೀವ ಪರ್ಯಂತರ ಪೂಜಿಸುತ್ತಿರು. ಸರ್ವರನ್ನು ಪಡೆಯುವ ಸಂಗಮನಾಥನು ಪರಿಪಾಲಿಸುವನು. ಅಪ್ಪ, ಕಲಬೇಡ ಕಲಬೇಡ ಹುಚಿಯ ನುಡಿಯಲು ಬೇಡ. ತನ್ನ ಬಂಧಿಸ ಬೇಡ ಇದಿರುವಳಿಯಲು ಬೇಡ. ತನ್ನ ಬಂಧಿಸ ಬೇಡ ಇದಿರುವಳಿಯಲು ಬೇಡ. ತನ್ನ ಬಂಧಿಸ ಬೇಡ ಇದಿರು ಅಳಿಯಲು ಬೇಡ. ತನ್ನ ಬಂಧಿಸ ಬೇಡ ಇದಿರು ಅಳಿಯಲು ಬೇಡ. ಕಲಬೇಡ ಕೊಲಬೇಡ ಹುಚಿಯ ನುಡಿಯಲು ಬೇಡ. ಕಲಬೇಡ ಕೊಲಬೇಡ ಹುಚಿಯ ನುಡಿಯಲು ಬೇಡ. ಅಪ್ಪ, ನೀನಿನ್ನು ಕಳವು ಮೋಸ ದ್ರೋಹ ವಂಚನೆಗಳಿಗೆಲ್ಲ ತಿಲಾಂಜಲಿ ನಿಂತು ಸದಾಚಾರ ಸಂಪನ್ನನಾಗು. ಆಗಲಿ ಗುರುದೇವ, ನಮ್ಮ ಆಜ್ಞೆ ಅಂತೂ ನಡೆದುಕೊಳ್ಳುತ್ತೆ. ಅಪ್ಪ, ನಿನ್ನ ಹೆಸರೇನು? ಜಾತಿಯನ್ನೆತ್ತಿ ಮಾತನಾಡಬಾರದಪ್ಪ. ಮನುಷ್ಯರೆಂಬುವರೆಲ್ಲರೂ ಆ ಕೂಡಲ ಸಂಗಮನಾಥನ ಮಕ್ಕಳು. ನಾವುಗಳೆಲ್ಲ ಅಣ್ಣ ತಮ್ಮಂದಿರ. ನಿನ್ನ ಹೆಸರು ಭದ್ರನೆಂದೇ ಅಲ್ಲವೇ? ಇಂದಿನಿಂದ ನೀನು ವೀರಭದ್ರ. ವೀರಭದ್ರ, ಈಗ ರಾತ್ರಿ ಬಹಳ ಏರೆಯಾಗಿದೆ. ಈಗ ಇಲ್ಲೇ ಇದ್ದು ನಾಳೆಗೆ ನಿನ್ನ ಇಷ್ಟ ಬಂದಲ್ಲಿಗೆ ತೆರಳು. ಶಿವನಿಚ್ಛೆ ವೀರಭದ್ರ, ನೀನು ಈ ಬಸವನ ಮನೆಯಲ್ಲಿರಲು ಆತಂಕವೇನೂ ಇಲ್ಲ. ಆದರೆ ನೀನಿಲ್ಲಿ ನಿರುದ್ಯೋಗಿಯಾಗಿರದೆ ಯಾವುದಾದರೊಂದು ಕಾಯಕವನ್ನು ಕೈಗೊಂಡು ಸದಾ ಕಾರ್ಯತತ್ಪರನಾಗಿರು. ಆಗಲಿ, ನಡೆಯಿರಿ. ಗಂಗಾ, ಇಂದಿನಿಂದ ಈತ ನಿನ್ನ ಸಹೋದರ.